यहाँ धर्म कर्म को एक निकलिए धार्मिक नहीं कर्ण कृष्ण रण क्या गुरुक्षेत्र नहीं जब तक केंपेगौड़ा जीवित रहे तब तक किसका खेल नहीं ಈ ಊರಲ್ಲಿ ಬದುಕುವ ಬಡ ಬಿಖಾರಿ ನನ್ನ ಮಕ್ಕಳನ್ನು ರಕ್ತ ಹೀರುವ ನರ ಹಂತಕ ಕೆಂಪೇಗೌಡ ನಾನು ಸುತ್ತಮುತ್ತ ಸಾವಿರ ಹಳ್ಳಿಗೆ ಸರದಾರ ನಡೆಸಿಕೊಂಡಿರುವ ಈ ಕೆಂಪೇಗೌಡನೇ ಈ ಊರಿನ ಪಾಳ್ಯಗಾರ ಕೇವಲ ಒಂದು ಬೀದಿಯ ಬಿಖಾರಿ ನನ್ನ ಮಗ ನನ್ನನ್ನು ಅಳಿಸಿ ನುಡಿತಾನಂದ ಮೇಲೆ ಆ ಬಿಕಾರಿ ಬದುಕುವ ಅರ್ಹತೆಯನ್ನು ಕಳೆದುಕೊಳ್ಳುತ್ತಾನೆ ಈ ಭೂಮಿಯ ಮೇಲೆ ಕದಂಬ ಗಂಡಾಂತರ ಬಂದಾಗ ಪ್ರತಿ ಒಬ್ಬರು ಗುಂಡಿಟ್ಟುಕೊಳ್ಳುವ ಗುಂಡಾಗಿರಿ ಗೌಡ ಈ ಕೆಂಪೇಗೌಡ ಅದರಂತೆ ಸನ್ನಿವೇಶಕ್ಕೆ ತಕ್ಕಂತೆ ಶೃಂಗಾರ ಮಾಡಿಕೊಂಡು ಸುವಾಲಿಯರ ಸರದಾರ ನೆನೆಸಿಕೊಂಡಿರುವ ಈ ಕೆಂಪೇಗೌಡ ಹಾದು ಹೋಗೋ ದಾರಿಗೆ ಹೂವಿನ ಹಾಸಿಗೆಯನ್ನು ಹಾಸಿ ಕಾಲು ತೊಳೆದ ಕೈ ಮುಗಿಯೋರು ಈ ಊರಿನ ಮೂರ್ಖ ಜನ ಆಮೇಲೆ ಈ ಊರಲ್ಲಿ ಮೇಲಧಿಕಾರನು ನಾನೇ ಸರ್ವಾಧಿಕಾರನು ನಂದೇ ಕದಂಬ ಲೇ ಕದಂಬ ಹರ ಹರ ಹರನೆಂದು ನೊಂದು ಹರನ ಬಳಿ ಹೊರ ಕೆಳಲು ಹೋದರೆ ಅರುವಿಲ್ಲದ ಹರ ಏನಂತ ವರ ಕೊಟ್ಟ ತ್ಯಾಗಿಗೆ ಭಕ್ತಿ ಕೊಟ್ಟ ಬೂದಿಗೆ ಶಕ್ತಿ ಕೊಟ್ಟ ಯೋಗಿಗೆ ಮುಕ್ತಿ ಕೊಟ್ಟ ಲೇರ ನೀನು ಕಲ್ಲಿನ ಗರ್ಭದ ಗುಡಿಯಿಂದ ಬಂದವನು ನಾನು
ನನ್ನ ತಾಯಿಯ ಗರ್ಭದ ಗುಡಿಯಿಂದ ಬಂದವನು. ಲೇಹರ, ನೀನು ಸ್ಮಶಾನದಲ್ಲಿ ಈ ವಿಭೂತಿಯನ್ನು ಸ್ನಾನ ಮಾಡಿಕೊಂಡು ಮೈ ತುಂಬ ಈ ವಿಭೂತಿ ಹಚ್ಚಿಕೊಂಡು ಕೈಯಲ್ಲಿ ಡಮರು ಹಿಡಿದುಕೊಂಡು ತಕತೈ ತಕತೈ ಅಂತ ನೃತ್ಯ ಮಾಡುವ ಮೃತ್ಯುಂಜಯ ನೀನಾದರೆ ಆದರೆ ನಾನು ಹಣೆ ಮೇಲೆ ರಕ್ತದ ತಿಲಕವನ್ನಿಟ್ಟು ಈ ರಣರಂಗದಲ್ಲಿ ಬರುವ ಶತ್ರುಗಳ ರುಂಡ ಕಡೆದು ಅವರ ನೆತ್ತರದಲ್ಲಿ ಸ್ನಾನ ಮಾಡುವ ರುದ್ರ ತಾಂಡವ. ಲೇಹರ, ಭೂಮಿ ಮೇಲೆ ಒಂದು ಹೆಣ್ಣನ್ನು ಸೃಷ್ಟಿ ಮಾಡಿದೆ. ಆ ಹೆಣ್ಣಿಗೆ ಆದಿಶಕ್ತಿ, ಪರಾಶಕ್ತಿ, ಮಹಾಶಕ್ತಿ ಅಂತ ಹೆಸರು ಇಟ್ಟೆ. ಅದೇ ಹೆಣ್ಣಿನಿಂದಲೇ ದುರ್ಗಾಸುರನ ಸಂಹಾರ. ಅದೇ ಹೆಣ್ಣಿನಿಂದಲೇ ಮಹಿಷಾಸುರನ ಸಂಹಾರ. ರಾಮಾಯಣ ಹುಟ್ಟಿದ್ದು ಹೆಣ್ಣಿನಿಂದ, ಮಹಾಭಾರತ ಹುಟ್ಟಿದ್ದು ಹೆಣ್ಣಿನಿಂದ, ಕವನ ಹುಟ್ಟಿದ್ದು ಹೆಣ್ಣಿನಿಂದ, ಕದನ ಹುಟ್ಟಿದ್ದು ಹೆಣ್ಣಿನಿಂದ. ಬಣ್ಣದ ಹೆಣ್ಣಿನ ರತಿ ರಾಗಮಯ ಮಂಥನವೇ ಈ ಜಗತ್ ಸೃಷ್ಟಿ. ಬ್ರಹ್ಮ ಹೆಣ್ಣನ್ನು ಸೃಷ್ಟಿ ಮಾಡುವಾಗ ಅವಳಿಗೆ ಏನೋ ವಿಶೇಷ ಸ್ಥಾನ ಬೇಕೆಂದು ಯೋಚಿಸಿದನೋ ಏನೋ. ಅದಕ್ಕಾಗಿ ಅವಳಿಗೆ ಸೊಂಟಕ್ಕೆ ಸೌಂದರ್ಯ ಕೊಟ್ಟ, ಕಂಠಕ್ಕೆ ಮಾಧುರ್ಯ ನಿಟ್ಟ. ಹೇ, ಎದೆ ಮೇಲೆ 2 ಕುಚಗಳ ಕುಣಿತವಿಟ್ಟ. ಆ ಕುಚಗಳ ಕುಣಿತಕ್ಕೆ ಮರಳಾಗದ ಮಾನವರಿಲ್ಲ ಈ ಸಮಾಜದಲ್ಲಿ. ಅದೇ ಹೆಣ್ಣಿನಿಂದಲೇ ಜನನ, ಅದೇ ಹೆಣ್ಣಿನಿಂದಲೇ ವರ್ಣ. ನಾ ಎಂದು ಮೆರೆಯುವವರ ನನ್ನ ನಾಟಕ ಒಂದು ದಾರಿ ದೀಪವಾಗಬೇಕು. ಪ್ರೀತಿಸಿ ನಂಬಿಸಿ ಕೈ ಕೊಟ್ಟು ಹೋಗುವ ಹುಡುಗಿಯರಿಗೆಲ್ಲ ನನ್ನ ಪಾತ್ರ ಒಂದು ತಕ್ಕ ಉತ್ತರ ಕೊಡಬೇಕು. ಇವನು ಹೂ ಅಂದರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ಶ್ರೀಮಂತ, ಅಗರ್ಭ ಶ್ರೀಮಂತ. ಈ ನಾಡಿಗೆ ನಾನೊಬ್ಬ ಅಗರ್ಭ ಶ್ರೀಮಂತ. ಈ ಸ್ತ್ರೀ ಸಂಪತ್ತಿಗೆ ಯಾವನಾದ್ರೂ ಅಡ್ಡಿಯಾಗಲೇ ಬಂದರೆ ಅವರನ್ನು ಕ್ಷಣಾರ್ಧದಲ್ಲಿ ಸರ್ಪದ ಹಾಗೆ ಕಚ್ಚಿ ಸಾಯಿಸದೆ ಬಿಡಲಾರೆ. ನಾನೊಬ್ಬ ನರಕ ತುಂಬಿ ಮರಳಿ ಬಂದ ರಾಮನ ಗುಡಿದ ರಾವಣ. ನಾನೊಂಥರ ಮದವೇರಿದ ಒಂಟಿ ಸಲಗ, ಯಾವನು ಮುಟ್ಟಲಾಗದು ಈ ಚಿರತೆ ವೇಗ. ಮಾತು ಕೊಟ್ಟರೆ ಪರಶುರಾಮ, ಎದರು ನಿಂತರೆ ನನ್ನ ಹೋಮ, ನೆತ್ತರವೇ ನನ್ನ ಉತ್ತರ. ನಾನೊಬ್ಬ ಅದ್ಭುತ ನಟ, ಭಯಂಕರ. ಕೋಪದಲ್ಲಿ ಕೌರವ ಕೆಣಕಲು ಬಂದರೆ ರುದ್ರ ತಾಂಡವ. ಪ್ರಧಾನಿಗೆ ದೇಶ ಆಳುವ ಆಸೆ, ರಾಜನಿಗೆ ಅರಮನೆ ಆಳುವ ಆಸೆ, ಕಲಾವಿದನಿಗೆ ನಟನಾಗುವ ಆಸೆ. ಕಲಾವಿದ ನನಗೆ ಈ ಸಾವಳಗಿ ನಾಟಕದ ಖಳನಾಯಕನಾಗಿ ಮೆರೆಯಬೇಕೆಂಬ ಆಸೆ.
ಟೆಲ್ ಇಟ್ ಡಿಯರ್ ಬ್ರದರ್. ಕದಂಬ, ಈ ಊರಲ್ಲಿ ಪುಂಡರು ನಾವೇ, ಪ್ರಚಂಡರು ನಾವೇ. ನಾವು ಹೇಳಿದಾಗೆ ಕೇಳಿಕೊಂಡು ನಾಯಂತ ಬಾಲ ಅಲ್ಲಾಡಿಸ್ತಿರುವ ಮುಗ್ಧ ಜನರಿಗೆಲ್ಲ ಗೊತ್ತಾ ನಾವು ಮಾಡುವ ಕುತಂತ್ರದ ಕಾರ್ಯಸ್ಥಾನ. ಏ ಕದಂಬ, ಈ ಕೆಂಪೇಗೌಡ ಹಾದು ಹೋಗೋ ದಾರಿಗೆ ಹೂವಿನ ಹಾಸಿಗೆಯನ್ನು ಹಾಸಿ ನನ್ನ ಕಾಲು ತಳದ ಕೈ ಮೆಗೆಯರು ಈ ಊರಿನ ಮೂರ್ಖ ಜನ. ಅಂದ ಹಾಗೆ ಈ ಊರಲ್ಲಿ ಪುಂಡರು ನಾವೇ, ಪ್ರಚಂಡರು ನಾವೇ, ಮೇಲಧಿಕಾರರು ನಾವೇ, ಸರ್ವಾಧಿಕಾರ ನಮ್ದೇ. ಅಣ್ಣ, ಅಧಿಕಾರದ ಅಟ್ಟಹಾಸದಿಂದ ಮೆರೆಯುವವರ ಗುಟ್ಟನ್ನು ರದ್ದು ಮಾಡಲು ಒಬ್ಬ ಮಹಾಪುರುಷ ಜನ್ಮ ತಾಳಿದ್ದಾನೆ ಈ ಊರಿನಲ್ಲಿ. ಅದು ಅಲ್ಲದೆ ನಾವು ಮಾಡುವ ಪ್ರತಿ ಒಂದು ಕೆಲಸಕ್ಕೆ ಅಡ್ಡಿಯಾಗಿ ಬರುತ್ತಿದ್ದಾನೆ ಆ ಬಂಡ ಬಡ್ಡಿ ಮಗ. ಅಂದರೆ ನಿನ್ನ ಮಾತಿನ ಅರ್ಥ? ನಾನು ಹೇಳುವುದು ತಪ್ಪೇನಿಲ್ಲ ಅಣ್ಣ. ಈ ಮೊನ್ನೆ ನನ್ನ ಕಾಮದ ಬೇಕನ್ನು ತೀರಿಸಿಕೊಳ್ಳುವ ಸಂದರ್ಭದಲ್ಲಿ ದಿಟ್ಟತನದಿಂದ ನನ್ನ ಜೊತೆ ಹೋರಾಟ ಮಾಡಿ ಆ ಹೆಣ್ಣಿನ ಮುಂದೆ ನನ್ನನ್ನು ಅವಮಾನಗೊಳಿಸಿದನಣ್ಣ. ಲೇಖನಂಬ, ನಿನ್ನ ಮಾತಿಗೆ ಎದರ ಉತ್ತರ ಕೊಟ್ಟ ಆ ಕೆಟ್ಟ ಸೂಳೆ ಮಗನನ್ನು ನೀನು ಮೆಟ್ಟುವ ಮೆಟ್ಟಿನಿಂದ ಹೊಡೆದು ಕೈ ಕಾಲು ಕಟ್ಟಿಕೊಂಡು ಹೊತ್ತ ತರಬೇಕಾದಿತ್ತು ಈ ಕೆಂಪೇಗೌಡರ ಪಾದ ಸೇವೆಗೆ. ಅದನ್ನ ಮರೆತು ಕೈ ರೋಗದ ಹೇಡಿಯಂತೆ ಅವನ ಹತ್ರ ಅಪಮಾನಕ್ಕೂ ಮಾಡಿಕೊಂಡು ಬಂದಿರುವಲ್ಲ, ನಾಚಿಕೆ ಆಗುದಿಲ್ಲ. ನನಗೆ ಎದುರು ಮಾತನಾಡಿದ ಆ ಮುಂಡೆ ಮಗನು ರುಂಡ ಕಳೆದು ಬರುತ್ತಿದ್ದೆ. ಆದರೆ ನಿನ್ನ ಅಪ್ಪಣೆ ಇಲ್ಲದ ಯಾವ ಕೆಲಸಕ್ಕೂ ಕೈ ಹಾಕುವುದಿಲ್ಲ ಈ ನಿನ್ನ ತಮ್ಮ. ಅದಕ್ಕಾಗಿ ಅವನನ್ನು ಸುಮ್ಮನೆ ಬಿಟ್ಟು ಬಂದಿರುವೆ. ಇಲ್ಲದಿದ್ದರೆ ಅವನ ರಕ್ತ ಕುಡಿದು ಬರುತ್ತಿದ್ದೆ. ಅಂದೇ ಕದಂಬ, ಗೋಡ್ ಕದಂಬ, ವೇರೆ ಗೋಡ್. ಇದ್ದರಿರಬೇಕು ನಿನ್ನಂತವರ ಹುಟ್ಟಿದ ಸಹೋದರ ಆ ಕದಂಬ. ಆ ನಿನ್ನ ಕಾರ್ಗೆ ಕೆಳಗೆ ತಂದಿರುವ ಆ ನಮ್ಮ ಕಡುವಾರಿ ಯಾರೊಂದು ಬೇಗ ಹೇಳ. ಅವನನ್ನು ಬಿಸಿ ರಕ್ತವನ್ನು ಕುಡಿದು ಮಾಂಸವನ್ನು ತಂದವನ. ಅಣ್ಣ, ನಮ್ಮ ಕಡೆಯಿಂದ ಸಾಲ ತೆಗೆದುಕೊಂಡು ಹೋಗಿ ನಮ್ಮ ಆಧಾರದಿಂದ ಬದುಕುತ್ತಿರುವ ಆ ಬಡ ನಾರಾಯಣ ಮಗ ಬಹದ್ದೂರ್ ದಣಿಯಾರ ಹೋತ್ರಿ. ಎಲ್ಲ ನಿಮ್ಮ ಮಾನ ಮರ್ಯಾದಿ ಎಲ್ಲ ಹೊಯ್ಕೋತ ಹೋತ್ರಿ ದಣಿಯಾರ. ಏನಾಯ್ತು ಹೀಗೆ ಬಳುತ್ತಾ ಬರ್ತಿರೋ ಮಗನ? ಆಗೋದು ಇನ್ನೇನು ಉಳ್ದೈತ್ರಿ ದಣಿಯಾರ. ನಿಮ್ಮ ಮಾನ ಮರ್ಯಾದಿ ಎಲ್ಲ ಹಾಳಾಗಿ ಹೋತ್ರಿ. ಸಾಲದ ಬಡ್ಡಿ ವಸೂಲಿ ಮಾಡಾಕಂತ ಆ ನಾರಾಯಣನ ಮನೆಗೆ ಹೋದ್ರ ನಿಮಗ ಬಾಯಿಗೆ ಬಂದಂಗ ಬೈದ್ ಬಿಟ್ರಿ ದನಿಯಾರ. ನಾರಾಯಣನ ಸಾಕು ಮಗ ಬಹದ್ದೂರಪ್ಪ. ಹೇ ಗ್ಯಾರಂಟಿ ಈ ಕೆಂಪೇಗೌಡ ಹೆಸರು ಕೇಳಿದರೆ
ಇಡೀ ಭೂಮಂಡಲವೇ ಗಡೆ ಗಡೆ ನಡುಗುತ್ತಿರುವಾಗ ಕೇವಲ ಒಂದು ಬಡ ಭಿಕಾರಿ ನನ್ನ ಮಗ ನನ್ನನ್ನು ಹೀಯಾಳಿಸಿ ನುಡಿದನೆ. ಈ ಭೂಮಿಯ ಮೇಲೆ ಆ ಬಡ ಭಿಕಾರಿ ನನ್ನ ಮಗ ಬದುಕು ಅರ್ಹತೆ ಕಳೆದುಕೊಳ್ಳುತ್ತಾನೆ. ಆ ಬಡ ಭಿಕಾರಿ ನನ್ನ ಮಗ ಅಣ್ಣ, ನಮ್ಮಿಂದಲೇ ಬೆಳೆದು ನಮ್ಮಿಂದಲೇ ಬಾಳೆ ಬದುಕುತ್ತಿರುವ ಆ ಬಡ್ಡಿ ಮಕ್ಕಳ ಸಂಸಾರವನ್ನು ನುಚ್ಚು ನೂರು ಮಾಡಲೇಬೇಕು. ಪ್ರೇಮ ಬಂಧನದ ಹೆಣೆದು ಅವರ ಸುಖ ಸಂಸಾರವನ್ನು ನುಚ್ಚು ನೂರು ಮಾಡಿದಾಗಲೇ ಈ ನಿನ್ನ ತಮ್ಮನ ಆತ್ಮಕ್ಕೆ ಶಾಂತಿ. ಕರೆಕ್ಟ್ ಹೇಳಿದ್ರಿ ನೋಡ್ರಿ ಗೌಡ್ರ. ನಿಮ್ಮ ಕಡೆಯಿಂದ ಸಾಲ ತಗೊಂಡು ಹೋಗಿ ನಿಮಗ ಬಾಯಿಗೆ ಬಂದಂಗ ಮಾತಾಡ್ತಾರಂದ್ರ ಅವ್ರನ್ನ ಹಿಡ್ಕೊಂಡು ಬಂದು ಕಚ್ಚ ಕಚ್ಚ ಕಟ್ಟದ ನರಿ ನಾಯಿಗಳಿಗೆ ಹಾಕಿ ಬಿಡೋಣ್ರಿ. ಅದನ್ನ ಯಾರ ಅವ್ರ ದೇಹನ ಗೋಡ್ ಗ್ಯಾರಂಟಿ, ವೆರಿ ಗೋಡ್. ಇದ್ದರಿರಬೇಕು ನಿನ್ನ ಧೈರ್ಯವಂತ ಗುಮಾಸ್ತ. ಹಾ, ಗ್ಯಾರಂಟಿ. ನಿನ್ನ ಹೋಗಿ ಬಾ, ಹೋಗ. ಪದ್ಮಿನಿ, ಪದ್ಮಿನಿ, ಕುಡಿಯಲು ಸ್ವಲ್ಪ ಕಾಫಿ ತೆಗೆದುಕೊಂಡು ಬಾ. ಕಾಫಿ ಚೆನ್ನಾಗಿದೆ ಏನ್ರಿ? ಕಾಫಿ ತುಂಬಾ ಚೆನ್ನಾಗಿದೆ ಪದ್ಮಿನಿ. ಆದರೆ ಈ ಕಾಫಿಗೆ ನಿನ್ನ ಸಕ್ಕರೆ ಬದಲು ಅಕ್ಕರೆ ನಂಬಿಕೆ ಹೊಗೆ ಬೆರೆಸಿ ತಂದಂತೆ ಕಾಣುತ್ತದೆ. ಅದಕ್ಕೆ ಈ ಕಾಫಿ ತುಂಬಾ ರುಚಿ ಕಟ್ಟಾಗಿದೆ ಪದ್ಮಿನಿ. ಛೀ, ಹೋಗ್ರಿ. ಬರೀ ಯಾವಾಗ್ಲೂ ತಮಾಷೆನೇ ಮಾಡ್ತಿರಲ್ಲ. ತಮಾಷೆಗೂ ಒಂದು ಮಿತಿ ಇರಬೇಕು. ಪದ್ಮಿನಿ, ನನ್ನ ರತಿ ಯಾವಾಗಲೂ ತಮಾಷೆ ಎಂಬ ಚಲ್ಲಾಟದಲ್ಲಿರಬೇಕು. ಆ ಚಲ್ಲಾಟದಿಂದಲೇ ಪ್ರೇಮಿಗಳ ಹೃದಯಕ್ಕೊಂದು ರೋಮಾಂಚನ. ಆ ಪದ್ಮಿನಿ, ಅದು ಹೋಗಲಿ ಬಿಡು, ಎಲ್ಲ ಕ್ಷೇಮವೇ. ಸಿರಿ ಸಂಪತ್ತಿನ ಸುಕುಮಾರನ ಸತಿ ಹೂವಿನ ಹಾಸಿಗೆಯಲ್ಲಿ ಹಾಲುಣಿಸಿ ಬೆಳೆಸಿದ ನಿಮ್ಮಿಂದ ನಾನು ಸದಾ ಸುಖವಾಗೇ ಇರುವೆ. ಕರೆಕ್ಟ್ ಪದ್ಮಿನಿ, ಕರೆಕ್ಟ್. ಜೀವನದಲ್ಲಿ ನನ್ನನ್ನು ಅರ್ಥ ಮಾಡಿಕೊಂಡಿರೋ ಪ್ರಥಮ ಬಾಲ್ಯ ನೀನು. ಅದಕ್ಕಂತ ತಾನೇ ನಿನ್ನನ್ನು ಪ್ರೀತಿಸಿ ನನ್ನ ಬಾಳ ಸಂಗಾತಿಯನಾಗಿ ಮಾಡಿಕೊಂಡಿರುವೆ. ಆದರೆ ಎಂಬ ಅನುಮಾನವೇಕೆ ಪ್ರಿಯ? ಸಂಪತ್ತಿನ ಸುಕುಮಾರನ ಸತಿಯಾಗಿ ಬಂದ ನನ್ನನ್ನ ಅಂಗೈಯಲ್ಲಿಟ್ಟುಕೊಂಡ್ರೆ ಕರಗುತ್ತೇನೆಂಬ ಭಯದಿಂದ ನಿಮ್ಮ ಹೃದಯದಲ್ಲಿ ಇಟ್ಟುಕೊಂಡೆ. ನಿಮಗೆ ಯಾವ ಸಹಾಯ ಬೇಕೋ ಕೇಳಿ, ಮಾಡ್ತೀನಿ. ಹಾಗಾದ್ರೆ ವಚನ ಕೊಡು ಪದ್ಮಿನಿ. ನನ್ನ ನಿನ್ನಾಣಿಯಾಗಿ ತೆಗೆದುಕೊಳ್ಳಿ ವಚನವನ್ನ. ಅದ್ಯಾವ ವಿಷಯ ಅಂತ ಬೇಗ ಹೇಳಿ. ಪದ್ಮಿನಿ, ಇನ್ನು ಮುಂದೆ ನೀನು ಮತ್ತೊಬ್ಬನ ಸತಿ ಆಗಬೇಕು. ನೀವೇ ರೀತಿ ಮೋಸ ಮಾಡ್ತೀರಾ ಅಂತ ನಾನು ಅಂದುಕೊಂಡಿರ್ಲಿಲ್ಲ. ಪದ್ಮಿನಿ, ಸತಿಯಾಗು ಎಂದರೆ ಇಡೀ ಜೀವನ ಪೂರ್ತಿ ಅಲ್ಲ, ಕೇವಲ ನನ್ನ ಕಾರ್ಯ ಸಾಧಿಸಿಕೊಳ್ಳುವವರಿಗೆ ಮಾತ್ರ. ನನ್ನ ಕಾರ್ಯ ಸಾಧಿಸಿಕೊಂಡ ಬಳಿಕ
ಮತ್ತೆ ನಾನು ನಿನ್ನ ಜೋಡಿ ಹಕ್ಕಿಯಾಗಿ ಇದೇ ಈ ಸಾವಳಿಗೆ ಊರಲ್ಲಿ ಹಾಯಾಗಿ ಹಾರೋಣ. ದಯವಿಟ್ಟು ಇದೊಂದು ಮಾತು ನಡೆಸಿಕೊಡು ಪದ್ಮಿನಿ, ಪ್ಲೀಸ್. ಆಯ್ತು, ನಿಮ್ಮ ಆಸೆಯೇ ನನ್ನ ಆಸೆ. ಗುಡ್ ಪದ್ಮಿನಿ, ವೆರಿ ಗುಡ್. ಇದ್ದರಿರಬೇಕು ನಿನ್ನ ಗಮನ ಮೆಚ್ಚುವ ಮಾಡದೆ. ಹಾಗಾದರೆ ಇದೇ ಸಂತೋಷದ ಸಮಯದಲ್ಲಿ ಗಾನ ಗಂಧರ್ವ ಹೋಗಿದೆ ಅಂತ ಹೊರ ಹೊಮ್ಮಿಸು ನಿನ್ನ ಮಧುರ ಕಂಠದೊಂದು ಇಂಪಾದ ಗೀತೆ. ಹೋಗು ಹೋಗು ನನ್ನ ಕರ್ಪೂರದ ಗೊಂಬೆ ಗೊಂಬೆ. ಪದ್ಮಿನಿ, ನಿನ್ನನ್ನು ಚುಂಬಿಸಬೇಕಾದ ಚಲ ತೊಟ್ಟ ಬಂದ ಮನ್ಮತ ಆಸೆಯನ್ನು ನಿರಾಸೆ ಮಾಡಿದ ಹೆಣ್ಣು ನೀನಲ್ಲ. ಕೇವಲ ನಾ ಕಟ್ಟುವ ತಾಳಿನಾಸೆಗಾಗಿ ನಾನು ಹೇಳಿದಂತೆ ಕೇಳಕ್ಕೆ ಹೊಂಟಿರುವಲ್ಲ, ಅದು ನಿನ್ನ ಮೂರ್ಖತನ ಪದ್ಮಿನಿ, ನಿನ್ನ ಮೂರ್ಖತನ. ನಿನ್ನ ಹರಿಯದ ಯೌವನೆಂಬ ಶೀಲವನ್ನುಂಡು ಈ ಮನ್ಮಥನ ಛಲ ತೀರಿದ ಬಳಿಕ ನಿನ್ನ ಕೊರಳಿಗೆ ತಾಳಿ ಕಟ್ಟುವೆ. ಅದರಲ್ಲಿ ಏನಾದ್ರೂ ಕುತಂತ್ರ ನಡೆದರೆ ನಿನ್ನನ್ನು ಯಮಲೋಕದ ಯಮನ ಪಾದಕ್ಕೆ ಹಟ್ಟಿ ಬಿಡುವ ಪದ್ಮಿನಿ. ಬಲು ಎಚ್ಚರ, ಬರ್ತೇನೆ. ಎಲ್ಲೋಡು ಗೋಡಿ ಗಬ್ಬ
ಬಾಚು ಊರನ ಗೆಳತಿ ಬಾಳ ನೆನಪಿಗೆ ಬರ್ತಿ ನನ್ನ ಜೀವ